ಯುವ ರೈತರಿ ನಮಸ್ಕಾರ. ಇವತ್ತು ನಾವು ಪರಮೇಶ್ ಸರ್ ಮನೇಲಿದ್ದೀವಿ. ಕಳಲೆ ಗ್ರಾಮ, ಎಷ್ಟೂರು ಹೋಬಳಿ, ಸಕಲೇಶಪುರ ತಾಲೂಕು. ಯಾಕೆಂದರೆ ನಮ್ಮ ಎಲ್ಲರಿಗೂ ಗೊತ್ತು ವರಮೂರ್ತಿ. ನಾನು ಹೇಳ್ತಾ ಇರ್ತೀನಿ, ನಂದು ಮೈ ನೇಚರ್ ಇಂಡಿಯಾಗೆ ನಾವು ತುಂಬ ಒಂದು ರಾಜಕಾರಣಿಗಳ ಮನೆಗೆ ಸುತ್ತಿದ್ವಿ, ತುಂಬ ಒಂದು ಮನೆಗೆ ಒಂದು ಸಿನಿಮಾ ನಟರ ಮನೆಗೆ ಸುತ್ತಿದ್ವಿ, ಆಮೇಲೆ ಪ್ಲಸ್ ತುಂಬ ಹಲವಾರು ಒಂದು ಆಫೀಸರ್ ಮನೆಗೆ ಸುತ್ತಿದ್ವಿ. ಆದರೆ ಮೈ ನೇಚರ್ ಇಂಡಿಯಾಗೆ ಯಾರೂ ಸಪೋರ್ಟ್ ಮಾಡಿಲ್ಲ. ಫೈನಾಗಿ ನಮ್ಮದು ಇಡೀ ವರ್ಲ್ಡಲ್ಲಿ ಒಂದು ತಿರುಗಿ ನೋಡೋಕೆ ಮಾಡಿದ್ದು ನಮ್ಮ ವರಮೂರ್ತಿ ಒಂದು ಹಂದಿ ವಿಡಿಯೋ ಅಂತ ಇವಾಗಲೂ ಹೇಳ್ತೀವಿ. ಇದಕ್ಕೊಂದು ಮಾರ್ಕೆಟ್ ಮಾಡೋದು ನಮ್ಮದೊಂದು ಕರ್ತವ್ಯ. ಇತ್ತೀಚೆಗೆ ಒಂದು ಕರೋನಾ ಬಂದಿರೋದ್ರಿಂದ ಒಂದು ಗೋವಾ ಒಂದು ಟೂರಿಸಮ್ ಇರ್ಬೋದು, ನಾಗಾಲ್ಯಾಂಡು ಅಲ್ಲೆಲ್ಲ ಒಂದು ಇದಾಗಿದೆ, ಒಂದು ಸ್ಟಾಪ್ ಆಗಿರೋದ್ರಿಂದ ಹಂದಿ ಮಾರ್ಕೆಟ್ ಒಂದು ಸ್ವಲ್ಪ ಡಲ್ ಆಗಿದೆ. ಯಂಗ್ ಫಾರ್ಮರ್ಗಳು ಮುಂದಿನ ಒಂದು ಎಜುಕೇಷನ್ ತಗೊಳ್ಳೋಣ. ನಮ್ಮದು ಈಗ ಒಂದು ಒಬ್ಬೊಬ್ರು ಏನು ಮಾಡ್ತಾರೆ, ಹೋಟ್ಲದು ಒಂದು ವೇಸ್ಟ್ ಹಾಕೊಂಡು ಒಂದು ಸಾಕ್ತಾರೆ. ಒಬ್ಬರು ಏನು ಮಾಡ್ತಾರೆ, ಒಂದು ಆರ್ಗ್ಯಾನಿಕ್ ಲೆವೆಲಲ್ಲಿ ಅವರು ಒಂದು ಜೋಳ ಬೆಳೆಯೋದ್ರಿಂದ ಇರ್ಬೋದು, ಬಾಳೆ ಇರ್ಬೋದು, ಗೆಣಸುಗಳಿರ್ಬೋದು, ಅದನ್ನೆಲ್ಲ ಬೆಳೆಸಿ ಅದೊಂದು ಫುಡ್ಗಳನ್ನ ಮಾಡಿ ಅಲ್ಲಿ ಒಂದು ಬೆಳೆಸ್ತಾ ಇದ್ದಾರೆ. ಈ ಥರದೊಂದು ಫಾರಿನಿಗೆ ಎಕ್ಸ್ಪೋರ್ಟ್ ಆಗುತ್ತೆ ಅಂತ ನಾವು ಒಂದು ರಿಸರ್ಚ್ ಮಾಡ್ತಾಯಿದ್ವಿ. ಮುಂದಿನ ದಿನಗಳಲ್ಲಿ ಯಾರ್ಯಾರು ಹಂದಿ ಸಾಕ್ತಾ ಇದ್ದಾರೆ, ಈಗ ಒಂದು ಓಲ್ಟು ಫೀಡ್ಗಳು ಸಾಕಾರೋ ಇಂಡಿಯಾ ಮಾರ್ಕೆಟಲ್ಲಿ ಓಡುತ್ತೆ. ಅದು ಒಬ್ಬರು ಏನು ಮಾಡ್ತಾರೆ, ಹಂದಿ ತಿನ್ನೋಕೆ ಒಂದು ಸ್ವಲ್ಪ ಅಸಹ್ಯ ಪಡ್ಕೊಳ್ತಾರೆ. ಏನಕ್ಕೆ ಅದು ಕಚಡ ತಿಂತಾರೆ ಆ ಥರ ಅಂತ. ಆ್ಯಕ್ಚುಲಿ ಹಂದಿ ತಿಂದರೆ ಸಖತ್ ಎಂಥ ಬಾಡಿ ಹೀಟ್ ಆದರೂ ಇಮಿಡಿಯೇಟಾಗಿ ಕೋಲ್ಡ್ ಮಾಡಾಗುತ್ತೆ ಅಂತ ಒಂದು ಉದಾಹರಣೆ ಇದೆ. ಸುಮಾರು ಮಾತಾಡೋಣ. ಪರಮೇಶ್ ಸರ್, ನಾನು ನಮಸ್ತೆ. ಯಾಕೆ ನನಗೂ ಒಂದು ಕೇಳ್ತೀನಿ, ಫಸ್ಟ್ ಒಂದು ಇದ್ರ ಬಗ್ಗೆ ಮಾತಾಡ್ತೀನಿ. ಈಗ ಬಾಡಿ ಹೀಟ್ ಆಯಿತು ಅಂತಾರೆ, ಎಣ್ಣೆ ಕುಡಿತಾರೆ, ಮಜ್ಜಿಗೆ ಕುಡಿತಾರೆ. ಒಬ್ಬೊಬ್ಬರು ಬಾಡಿ ಹೀಟ್ ಆದರೆ ಹಂದಿ ಮಾಂಸ ತಿಂದರೆ ಇಮಿಡಿಯೇಟಾಗಿ ಕೋಲ್ಡ್ ಆಗುತ್ತೆ ಅಂತಾರೆ. ಹೌದಾ? ಅದು ತಪ್ಪು. ಇನ್ನೇನೆಲ್ಲ ಹೆಲ್ತ್ ಬೆನಿಫಿಟ್ ಇದೆ ಹಂದಿ? ಇದು ಜಾಸ್ತಿ ಇದು ಈ ಮೂಲವಾದಿ ಇದ್ದರು ಜಾಸ್ತಿ ತಿಂತಾರೆ. ಹಂದಿ ಮಾಂಸ ತಿಂದರೆ ಸರಿ ಆಗ್ತದೆ ಅಂತ. ಮತ್ತು ಶರೀರ ಈ ಸೆಕೆ ಕಾಲದಲ್ಲೆಲ್ಲ ಜಾಸ್ತಿ ಬಾಡಿ ಹೀಟ್ ಆಗ್ಬಿಟ್ರೆ ತಿಂದರೆ ಅಷ್ಟು ಕೋಲ್ಡ್ ಆಗುತ್ತೆ. ಈಗ ಜನ ಏನು ಮಾಡ್ತಾರೆ, ಈ ಕಚಡ ತಿನ್ನೋದ್ರಿಂದ ಒಂದು ಸ್ವಲ್ಪ ಹಿಂದೆ ನೋಡ್ತಾರೆ, ಅಲ್ಲಿ ಕಚಡ ಮೇಯ್ತೈತೆ ಅದು ಅಂತ. ಅದು ಸುಮ್ಮನೆ ಇಲ್ದಿದ್ದೆಲ್ಲ ಕಥೆಗಳು ಕಟ್ತಾರೆ. ಯಾಕೆ ನನಗೇನು ಹಲವು ವಿಚಾರಗಳ ಬಗ್ಗೆ ಮಾತಾಡೋಣ. ಈಗ ಹಂದಿಗೆ ಒಬ್ಬೊಬ್ರು ಏನು ಮಾಡ್ತಾರೆ, ಹೋಟ್ಲು ಫೀಡ್ಗಳು ತಂದು ಹಾಕ್ಬಿಟ್ಟು ಹೋಟ್ಲುಗಳು ವೇಸ್ಟ್ ಎಲ್ಲ ಹಾಕ್ತಾರೆ, ಗಲೀಜಿದ್ದೆಲ್ಲ ಹಾಕ್ತಾರೆ, ಹೊರಗಡೆ ಮೇಯಕ್ಕೆಲ್ಲ ಬಿಡ್ತಾರೆ. ಅಲ್ಲಿ ಟೌನಲ್ಲಿ ಅಲ್ಲಿ ಮೇಯ್ದು ಎಲ್ಲ ಗಲೀಜು ಮಾಡ್ಕೋಬೇಕು. ನಾವು ನಮಗೇನು ಗೂಡಲ್ಲೇ ಸಾಕ್ತೀವಿ. ಓಕೆ, ನನಗೆ ಒಬ್ಬರು ಕುಷ್ಟಗಿಂದ ಬಂದಿದ್ರು, ಇಂದ್ರಾಚಲ ಅಂತ ಹೇಳಿ. ಅವರು ಬಂದು ಡ್ರೈವರು KSRTC. ಸರ್, ನಾನು ರಿಟೈರ್ಡ್ ಲೈಫಿಗೆ ನಾನು ಹಂದಿ ಸಾಕ್ಬೇಕು ಸರ್, ನಾನು ಕೂಡಲೇ ಡಿಸ್ಟ್ರಿಕ್ಟಲ್ಲಿ ಖಾನಾವಾಸನಲ್ಲಿ ಅಂತ ಹೇಳ್ತಾ ಇದ್ರು. ಅದೇ ರೀತಿ ಅವರು ಏನು ಮಾಡ್ತಿದ್ರು, ನನಗೆ ಹೋಟ್ಲು ಫೀಡ್ ಎಲ್ಲ ಬೇಡ ಸರ್, ನಾನು ಅದೊಂದು ಫುಡ್ನ ನಾನೇ ಬೆಳೆದು ಹಾಕಬೇಕು ಅಂತ. ಈಗ ನೀವು ಏನೇನು ಫುಡ್ನ ಬೆಳೆದು ಹಾಕ್ತೀರಾ ಅಂತ ಹೇಳ್ತಾರೆ? ಹಲಸಿನ ಹಣ್ಣು ತಿಂತಾರೆ. ನಮ್ಮ ಕಡೆ ಮಲೆನಾಡು ಆ ಕಡೆ ಎಲ್ಲ ಇಲ್ಲ, ನಾರ್ತ್ ಕನ್ನಡ ಹಲಸಿನ ಹಣ್ಣೆಲ್ಲ ಸಿಗಲ್ಲ. ಇಲ್ಲ ಅಂದರೆ ಈಗ ದನಿಗೆ ಹಾಕ್ತಿಲ್ಲ ಜೋಳ ಸೊಪ್ಪು ಅಂದ್ಬಿಟ್ಟು ಜೋಳ ಹಾಕ್ತೀವಿ. ದಿನಕ್ಕೊಂದು ಎಷ್ಟು kg ಹಾಕ್ತೀರಾ? ಅದು ದನಿಗೆ ಇವಕ್ಕೆ ಎಲ್ಲ ತಂದು ಮಾಮೂಲಿ ದನಿಗೆ ಏನು ಹಾಕ್ತೀರಾ, ಜೋಳ ಹಾಕ್ತೀರಾ? ದನಿಗೆ ಕೋಳಿಗೂ ಹಾಕ್ತೀವಿ. ಕೋಳಿದು ತಿಂತವೆ. ಆಮೇಲೆ ಇನ್ನೇನು ಸರ್? ಮೂರ್ಗೂ ಹಾಕ್ತೀವಿ. ಆಮೇಲೆ ಈ ಟೌನಲ್ಲಿ ಹಲಸಿನ ಹಣ್ಣು ಇದ್ರೆ ಹಲಸಿನ ಹಣ್ಣು ತಂದೆಲ್ಲ ಹಾಕ್ತೀರಾ? ತರಕಾರಿ ಏನಾದ್ರು ಜಾಸ್ತಿ ಇದ್ರೆ ಮಾರ್ಕೆಟಲ್ಲಿ ಕಡಿಮೆ ರೇಟ್ ಏನಾದ್ರು ಇದ್ರೆ ತಂದು ಹಾಕ್ತೀವಿ. ಇಲ್ಲ ಅಂದರೆ ಅಕ್ಕಿ ನುಚ್ಚು ಬೇಯಿಸ್ತೀರಾ? ಅಕ್ಕಿ ನುಚ್ಚು ಏನಾದ್ರು? ಅಕ್ಕಿ ನುಚ್ಚು ಸ್ವಲ್ಪ ಬೇಯಿಸ್ತೀವಿ. ಅಕ್ಕಿ ನುಚ್ಚು ಬೇಯಿಸ್ಬಿಟ್ಟು ಜೋಳ ಕೋಳಿಗೆ ಫೀಡ್ ಮಾಡಿರ್ತೀವಲ್ಲ, ಅದನ್ನು ಸ್ವಲ್ಪ ಜಾಸ್ತಿ ಮಾಡಿರ್ತೀವಿ. ಅದು ಸ್ವಲ್ಪ ಮಿಕ್ಸ್ ಮಾಡಿ. ಸರ್, ಹಂದಿಗೆ ಈ ಚಿಕ್ಕ ನಿಮ್ಮ ಹತ್ರ ನೋಡಿದೆ, ಒಂದು 150 kg ಇದೆ ಇದು. ಈ ಹಂದಿಗೆ ಬಂದು ಒಂದು ಎಷ್ಟು kg ಫೀಡ್ ಬೇಕಾಗುತ್ತೆ? ಡೈಲಿ ಏನೇನು ಹಾಕ್ತೀರಿ? ಬೆಳಗ್ಗೆ ಏನು ಹಾಕ್ತೀರಾ, ಮಧ್ಯಾಹ್ನ ಹಾಕ್ತೀರಾ? ಇದು ಫೀಡ್ ಎಲ್ಲ ಒಂದು 3/4 kg ಸರ್. 3/4 kg ಅಕ್ಕಿ ನುಚ್ಚು ಒಂದು ಹಂದಿಗೆ. ಬೆಳಿಗ್ಗೆ ಸ್ವಲ್ಪ 3/4 kg ಇದು 1.5 kg ನುಚ್ಚಿಗೂ ಒಂದು ಸ್ವಲ್ಪ ಕಡಿಮೆ ರೇಟ್ ಅಲ್ಲ? 14 ರೂಪಾಯಿ. ಬೆಳಗ್ಗೆ 3/4 kg, ಸಂಜೆ 3/4 kg ಬೇಯಿಸ್ಬಿಟ್ಟು ಹಾಕ್ಬೇಕಾ? ಆಮೇಲೆ ಹುಲ್ಲುಗಳು ಇದ್ರದ್ದು ಜೋಳದ ಮೇಜ. ಆಮೇಲೆ ಅದ್ಬಿಟ್ರೆ ಇನ್ನೇನು ಹಾಕ್ತೀನಿ ಅಂದರೆ ತರಕಾರಿಗಳೆಲ್ಲ ಇದ್ರೆ ಹಾಕ್ತಾರೆ. ಮಾರ್ಕೆಟ್ ಯಾವ್ದಾದ್ರು ಅತಿ ಕಡಿಮೆ ಯಾಕೆ ಹಲಸಿನ ಹಣ್ಣು ಅವೆಲ್ಲ ತಿಂದರೆ, ಯಾಕೆ ನಾವು ಜಾಸ್ತಿ ಫೀಡ್ ಕೊಟ್ಟಷ್ಟು ತೂಕ ಜಾಸ್ತಿ ಬರುತ್ತೆ. ಒಂದು 50 kg ತನಕ ಸ್ವಲ್ಪ ಜಾಸ್ತಿ ತಿಂತವೆ. 50 kg ಆದಮೇಲೆ ಕೊಬ್ಬು ಬಂದಮೇಲೆ ಹಾಕ್ತೀನಿ. ಫಸ್ಟ್ 50 kg ಗಂಟೆ ಚೆನ್ನಾಗಿ ತಿಂತವೆ ಬೆಳವಣಿಗೆಯಲ್ಲಿ ಹಾಕ್ತಿಂತವೆ. ಹಾಕ್ತಿನ್ನೋದು ವೇಸ್ಟ್ ಮಾಡೋದೆಲ್ಲ ಮಾಡ್ತವೆ. ಆಮೇಲೆ ಒಂದು 5 kg ಬಂದಮೇಲೆ ಅವ್ರಿಗೆ ಯಾವುದು ಗಲಾಟೆ ಇರಲ್ಲ, ಕೊಬ್ಬು ಬರ್ತವಲ್ಲ ಸರ್. ಆಮೇಲೆ ಈಗ ನೋಡಿರಿ, ಈಗ ಫುಡ್ ಬಗ್ಗೆ ಇನ್ನೂ ಒಂದು ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋಣ. ಈಗ ಎಲ್ಲ ಅಂದರೆ ಶೆಡ್ ಅಂದರೆ ಲಕ್ಷಾಂತರ ರೂಪಾಯಿ ಹಾಕೋದು, ಕೋಟ್ಯಾಂತರ ರೂಪಾಯಿ ಫೀಡ್ ಮಾಡೋದು, ಸಾಲ ಮಾಡೋದು, ಲೋನ್ ಮಾಡೋದು, ನಾನು ಶೆಡ್ ಕಟ್ತೆ ಅಂತ ಹೇಳೋದು, ಸರ್ಕಾರ ಏನು ಮಾಡ್ತೆ, ಆಮೇಲೆ ತೀರ್ಸೋಕ್ಕೆ ಆಗಲ್ಲ. ನೀವು ಚಿಕ್ಕದಾಗಾದ್ರೂ ಒಂದು ಚಕ್ತ ಕಟ್ಟಿದ್ರೆ ಹಿಂಗೆ ಎಷ್ಟು ಉದ್ದ, ಎಷ್ಟು ಅಲ್ಲ ಎಷ್ಟು ಅಗಲ, ಎಷ್ಟು ಉದ್ದ ಇದೆ? ನಾವು 20 ಅಡಿ ಅಗಲತ ಇದ್ವಿ. ಇದಕ್ಕೆ ಒಂದು 35 ಅಡಿ ಉದ್ದ ತಗೊಂಡಿದ್ರೆ ಇಲ್ಲಿ ಬಂದು ಹೊರಗಡೆ ಬಂದು ಕೋಳಿ ದನಿಂದು 2 ದನ ಕಟ್ಟ 2 ದನ ಸಾಕಿದ್ದೀವಿ. ಆ ಕಡೆ ಕೋಳಿದು, ಆ ಕಡೆ ಕೋಳಿ, ಇದಕ್ಕೆ ದನಿಂದು ಇದು ಒಟ್ಟಿಗೆ 60 ಅಡಿ ಇದೆ. 60 ಅಡಿ ಉದ್ದ, 21 ಅಡಿ ಅಗಲ. 60 ಅಡಿ ಉದ್ದದಲ್ಲಿ ಇದು 30 ಅಡಿಗೆ ಕಟ್ ಮಾಡಿ ಈ ಕಡೆ ಇಲ್ಲಿ ಹಂದಿನೂ ಸಾಕ್ತೀರಾ, ಕೋಳಿನೂ ಸಾಕ್ತೀರಾ, ದನನೂ ಸಾಕ್ತೀರಾ. 30 600 ಸ್ಕ್ವೇರ್ ಫೀಟ್ ಬಂತಿದ್ದು ಅಲ್ಲ? 1 2 3 ಹಂದಿ ಬಿಡ್ತೀವಿ, ಒಂದು ಕರು ಬಿಡ್ತೀವಿ. ಇದು 4 ರೂಮು, ಇದು 3 ರೂಮ್ ಬಂತಲ್ಲ? ಹಂದಿಗೆ 3 ರೂಮು, ಒಂದು ಕರು ಕಟ್ತೀರಾ ಆ ಕಡೆ? ಅದಕ್ಕೆ ಹಸ್ಕೊಂಡು. ಓಕೆ, ಈ ಕಡೆ ಮತ್ತು ಹಂದಿ ಟೋಟಲ್ ಎಷ್ಟು ಹಂದಿದೆ? ಈಗ ಹಂದಿಗಳು ತಿರ್ಗಾಡಕ್ಕೆ ಇದಕ್ಕೆ ಒಂಥರ ಫೀಲ್ಡ್ ಥರ ಬರ್ತವೆ. ಅಲ್ಲೇನು ಗಲೀಜೇನು ಮಾಡಲ್ಲ, ಏನೇನು ಮಾಡಿದ್ರೆ ಇಲ್ಲಿಗೆ ಬಂದು ಮತ್ತೆ ಹುಣ್ಣಿಗಿನ ಹಾಕೊಳ್ಳೋದು, ಸೊಪ್ಪು ಹಾಕೋದಾಗ ಇಲ್ಲಿಗೆ ಹಾಕ್ತೀವಿ. ಇಲ್ಲೇ ಹಾಕ್ತೀರಾ?
ಸರ್ ಈಗ ಟೋಟಲ್ ಎಷ್ಟು ಹಂದಿದೆ ನಿಮ್ಮ ಹತ್ರ? ನಮ್ಮ ಹತ್ರ ಈಗ 11 ಹಂದಿ. ಯಾವುದ್ಯಾವುದು ಬ್ರೀಡ್ ಇದೆ ಸರ್? ಬ್ರೀಡು ಯಾರ್ಕ್ಷೈರ್, ಡ್ಯೂರಾಕೋ, ಯಾರ್ಕ್ಷೈರ್ ಅಂತ ಎಲ್ಲ ಬ್ರೀಡ್ ಇದೆ. ಈಗ ಇದೊಂದು ಇದು ಮರಿ ಹಾಕಿದೆ. ಇದು ಮರಿ ಹಾಕಿದೆ. ಎಷ್ಟು ಮರಿ ಹಾಕಿದೆ? 8 ಎಲ್ಲಿದೆ ಸರ್ ಅದು? 8 ಆಗಿದೆ. ಈಗ ಹಾಕ್ತಲೇ ತಿರೋಯ್ತು. ಇದೆಷ್ಟು 6 ತಿಂಗಳಿಗೆ ಒಂದು ಮರಿ ಹಾಕುತ್ತಾ ಇದು? 6 ತಿಂಗಳಿಗೆ ಒಂದು ಆಗುತ್ತೆ. ಎಷ್ಟು ಮರಿ ಇದೆ ಈಗ? 6 ಮರಿ ಇದೆ. 6 ಮರಿ ಇದೆ. ಓಕೆ, ಇದನ್ನು ತೊಳಿಬೇಕು ಈಗ. ಕ್ಲೀನ್ ಮಾಡಬೇಕು. ಓಕೆ, ನಿಮ್ದೆಲ್ಲ ಬಂದು ಫುಡ್ ಎಲ್ಲ ಬಂದು ಆರ್ಗ್ಯಾನಿಕ್ ಫುಡ್, ಯಾವುದೇ ಒಂದು ಇದಾಗಲ್ಲ. ಇಲ್ಲಿ ತೋಟದಲ್ಲಿ ಏನು ಸಿಗುತ್ತೆ ಅದೇ ಸಿಗುತ್ತೆ. ಓಕೆ, ನಮ್ಮ ಯುವ ರೈತರುಗಳಿಗೆ ಹೇಳ್ತೀವಿ, ಇವ್ರು ಬಂದು ಒಂದು ಆರ್ಗ್ಯಾನಿಕ್ ಅಂತ ಹೇಳ್ಬೋದು. ಇವ್ರ ಹತ್ರ ಏನು ಫೀಡ್ ಸಿಗುತ್ತೆ, ಇವ್ರು ಯಾವುದೇ ಒಂದು ವೇಸ್ಟ್ ಫುಡ್ ಹಾಕಲ್ಲ. ನಮ್ಮದು ಮೈ ನೇಚರ್ ಇಂಡಿಯಾ ಗೆಲ್ಸಿದ್ದೆ ಒಂದು ವರಮೂರ್ತಿ, ಒಂದು ಹಂದಿ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಯಾರ್ಯಾರು ಒಂದು ಹಂದಿ ಸಾಕ್ತಿರೋ ಎಲ್ಲರಿಗೂ ಒಂದು, ಈಗ ನಾನು ಮುಂದೆ ಒಂದು ಪ್ರಾಮಿಸ್ ಮಾಡ್ದಂಗೆ ಒಂದು ಶುಗರ್ ಕೆನ್ನು ಒಂದು ಎಕ್ಸ್ಪೆರಿಮೆಂಟ್ ನಡೀತಾ ಇದೆ ಜಯನ್ ಫಾರಮು ಹುಲ್ಲಳ್ಳಿಲಿ. ನಮ್ಮ ಯಾರ್ಯಾರು ಮೆಂಬರ್ ಆಗಿರ್ತಾರೆ ಆ ಫಾರಮಿಗೆ ವಿಸಿಟ್ ಮಾಡ್ಬೋದು, ಎಲ್ಲ ಒಂದು ವ್ಯವಸ್ಥೆ ಮಾಡಿರ್ತೀವಿ. ಅದೇ ರೀತಿ ಇನ್ನೊಂದು ಹಂದಿಗೆ ಒಂದು ಮಾರ್ಕೆಟು, ಇತ್ತೀಚೆಗೆ ಕರೋನಾ ಇರೋದ್ರಿಂದ ಒಂದು ಮಾರ್ಕೆಟ್ ಒಂದು ಸ್ವಲ್ಪ ತುಂಬ ಕಷ್ಟ ಆಗಿದೆ. ಪ್ಲಸ್ ಈಗ ಟೂರಿಸಮ್ ಸ್ಟಾಪ್ ಆಗಿದೆ. ಮತ್ತು ಮುಂದಿನ ದಿನಗಳಲ್ಲಿ ಒಂದು ರಿಸರ್ಚ್ ಮಾಡಿ ಎಕ್ಸ್ಪೋರ್ಟ್ ಯಾವ್ಯಾವ ಕಂಟ್ರಿಗಾಗುತ್ತೆ, ನಮಗೆ ಹಂದಿ ವೇಸ್ಟ್ ಹಂದಿ ತಿನ್ನೋದು ಎಕ್ಸ್ಪೋರ್ಟ್ ಆಗುತ್ತೋ ಇಲ್ವೋ ಈ ಥರ ಬೆಳೆದಿರೋದು ಏನಾಗುತ್ತೆ. ಯಾಕೆಂದರೆ ಲ್ಯಾಬಲ್ಲೆಲ್ಲ ಟೆಸ್ಟ್ ನಡೆಯುತ್ತೆ. ಒಂದು ಪ್ರಿಕಾಷನ್ ತೊಗೊಂಡು ಎಲ್ಲ ಯಂಗ್ ಫಾರ್ಮರ್ಗಳು ಮೆಂಬರ್ಸ್ಗಳು ಎಲ್ಲ ಒಂದಾಗಿ ಒಂದು ಅಸೋಸಿಯೇಷನ್ ಮಾಡ್ಕೊಂಡು ಒಂದು ಎಕ್ಸ್ಪೋರ್ಟಿಗೆ ಒಂದು ಟ್ರೈ ಮಾಡೋಣ ಮುಂದೆ ದಿನಗಳಲ್ಲಿ. ನಾನು ಮೊನ್ನೆ ಒಂದು ವೀಡಿಯೋ ನೋಡ್ತಾ ಇದ್ದೆ, ಯಾಕೆಂದರೆ ಇಂಡಿಯಾದಿಂದ ಹಂದಿ ಎಕ್ಸ್ಪೋರ್ಟ್ ಆಗ್ತಾ ಇಲ್ಲ ಅಂತ ಯಾರೋ ಒಂದು ಆ್ಯಡ್ ಬರ್ತಾ ಇತ್ತು. ಅದೇ ರೀತಿ ನಾವು ಮುಂದಿನ ದಿನಗಳಲ್ಲಿ ಸೇರ್ಕೊಳ್ಳೋಣ. ಯಾಕೆಂದರೆ ನಮಗೆ ಯಾವುದು ವೇಸ್ಟ್ ಫುಡ್ಡು, ಈಗ ಹೋಟ್ಲು ವೇಸ್ಟ್ ಫುಡ್ ಇಲ್ಲದೆ ಇರೋದು ಈ ಥರದವ್ರಿಗೆ ಒಂದು ಮಾರ್ಕೆಟ್ ಆಗುತ್ತೆ. ಯಾಕೆಂದರೆ ಇವ್ರು ಬಂದು ಪ್ರಾಪರ್ ಒಂದು ನ್ಯಾಚುರಲ್ ಫುಡ್ ಆಗ್ತಿರೋದು. ಹಲಸಿನ ಹಣ್ಣು ಇರ್ಬೋದು, ಒಂದು ಮೇಜ್ ಇರ್ಬೋದು, ಅಕ್ಕಿ ಇರ್ಬೋದು, ಆ ಥರ ನ್ಯಾಚುರಲ್ ಫುಡ್ಡಲ್ಲಿ ನೋಡ್ಬೋದು. 150ರಿಂದ ಒಂದು 200 kg ಹಂದಿಗಳಿದ್ದಾವೆ. ಇಲ್ಲಿ 4 ಹಂದಿ ಇದೆ. ಇದೊಂದು 200 kg ಇರ್ಬೋದು, ಅದು 150 kg ಇರ್ಬೋದು, ಅದೊಂದು 150, ಅದೊಂದು 150, ಇದೊಂದು 150 kg ಇರ್ಬೋದು. ಸರ್ ಇದೆಲ್ಲ ಎಷ್ಟು ತಿಂಗಳಿದೆ ಸರ್ ಇದು? ಇವು ಹಂದಿ ಇದು ಎಷ್ಟು ತಿಂಗಳದ್ದು? ಇದು ಏಜು ಇವೆಲ್ಲ ಒಂದು 3 ತಿಂಗಳಾಯ್ತು. 3 ತಿಂಗಳು. ಅದು ಅವಕ್ಕೆಲ್ಲ ಒಂದು 9-10 ತಿಂಗಳು. 10 ತಿಂಗಳಿಗೆ 150 kg. ಮತ್ತು ವೇಸ್ಟ್ ಫುಡ್ಡಲ್ಲೇ ತೂಕ ಬರೋದು ಅಂತೀರ. ನೀವು ನೋಡಿದ್ರೆ ಅಕ್ಕಿ ನುಚ್ಚು, ಜೋಳ, ಹಲಸಿನ ಹಣ್ಣು ಎಲ್ಲ ತಿನ್ಸಿ 150 kg ಬರ್ಸ್ಬಿಟ್ಟಿದ್ರ. ಕ್ಲೀನ್ ಮಾಡ್ತೀವಿ, ಡೈಲಿ ಕ್ಲೀನ್ ಸ್ವಚ್ಛತೆ ಇಡ್ತೀರಾ ಸರ್? ಮತ್ತೆ ಮೊನ್ನೆ ಒಂದು ಬಂದೆ ಪಾಪ, ಮೊನ್ನೆ ಒಬ್ಬರು ನಮ್ಮ ಬೈರಾಪುರದಲ್ಲಿ ಮಂಜುನಾಥ್ ಅಂತ ಒಬ್ರು ಹಂದಿ ತಗೊಂಡು ಹೋಗಿದ್ರು. 20 ಹಂದಿ ಒಂದೇ ಸಲ ಒಂದು ಕಾಯಿಲೆ ಬಂದು ಸತ್ತೋದು ಅಂತ. ಏನು ಕಾಯಿಲೆ ಬಂದಿರ ಸರ್ ಇವಾಗ ಹಂದಿಗೆ? ಕಾಯಿಲೆ ಆಫ್ರಿಕನ್ ಯಾವುದೋ ಒಂದು ಕಾಯಿಲೆ ಬರುತ್ತೆ, ಅದಕ್ಕೆ ಮೆಡಿಸಿನ್ ಗೌರ್ಮೆಂಟ್ ಹಾಸ್ಪಿಟಲ್ ಕೇಳಿದ್ರೆ ಕೊಡ್ತಾರೆ. ಅದು ಕಡಿಮೆ ಸಿಗೋದು. ನಾವು ಬೆಂಗಳೂರಿಂದ ತರಿಸಿದ್ದೆ. ಅವ್ರು ಪಾಪ 20 ಹಂದಿ ಸಾಕಿದ್ರೆ 20 ಹಂದಿನ ಸಾಕಾಗ್ಬಿಟ್ಟಿದೆ. ಈಗ ಅದೇ ಆಫ್ರಿಕನ್ ಯಾವುದೋ ಒಂದು ಕಾಯಿಲೆ ಬರ್ತದೆ. ನಮಗೆ ಸೋರ್ಪೇಟೆ ಡಾಕ್ಟ್ರು ಹೇಳಿದ. ಆಮೇಲೆ ಅವ್ರ ಕೈಲೇ ಬೆಂಗಳೂರಿಂದ ತರಿಸಿ 450 ರೂಪಾಯಿ ಯಾವುದೋ ಕೊಡಿಸಿದ್ದೆ. ಆಮೇಲೆ ಈ ಕಾಲು ಹೊಡ್ಕು ಬಾಯಿ ಜ್ವರ ಅಂತ ಒಂದು, ಅದು ಭಾರಿ ಹಳೆ ಕಾಯಿಲೆ, 30 ವರ್ಷದ್ದು. ಈ ವರ್ಷ ಇದೆಲ್ಲ ಒಂದೊಂದು ಕಡೆ ಇದೆ. ಏನು ಜ್ವರ ಬಂದೆ? ಬಾಯಿಲಿ ಜ್ವರ ಬರುತ್ತೆ. ಬಾಯಿ ಜ್ವರ ಬಂದರೆ ಇಲ್ಲೊಂದು ಗಂಟು ಬಂದಂಗೆ ಬರುತ್ತೆ. ಹೇಳ್ತೀನಲ್ಲ ಒಂದು 8 ದಿವಸ ಕಾಲು ಚಿಹ್ನೆ ಹತ್ರ ಹೊಡಿತೆ. ಹೊಡೆದು ಮರಿಗಳು, ಚಿಕ್ಕ ಮರಿಗಳಾದ್ರೆ ತೀರೋಗ್ಬಿಡ್ತವೆ, ದೊಡ್ಡವು ಹೋಗಲ್ಲ. ಅದಕ್ಕೆ ಔಷಧಿ ಹಿಂದೆಲ್ಲ ಬಚ್ಚೆ ಇದು ಮಣ್ಣಲ್ಲಿ ಬಚ್ಚೆ ಮಾಡ್ಕೊಂಡು ತುಂಬಿಸೋರು. ಈಗ ನಾವೆಲ್ಲ ಆ ಥರ ಏನಾದ್ರು ನಾವು ಡಾಕ್ಟರ್ ಬಂದಿಲ್ಲ. ಬಂದರೂ ಅದಕ್ಕೆಲ್ಲ ನಾವೇ ಮಾಡ್ಕೋಬೇಕು. ಒಂದು ಸ್ವಲ್ಪ ಪೆಟ್ರೋಲ್ ಹಾಕಿ, ಬೇರೆ ಎಣ್ಣೆ ಹಾಕಿ, ಆಯಿಂಟ್ಮೆಂಟ್ ಸಿಗುತ್ತೆ, ಅದಕ್ಕೆ ಸ್ವಲ್ಪ ಅಷ್ಟು ಪುಡಿ ಹಾಕಿ ಎಲ್ಲ ಒಂದು ಮಾಡಿ ಮಾಡೋದು. ಓಕೆ, ನಮ್ಮ ಇನ್ನೊಂದು ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋಣ. ಯಾಕಂದರೆ ಜನ ಬಂದು ಹಂದಿ ಸಾಕೋದು ಬರೀ ವೇಸ್ಟ್ ಫುಡ್ಡಲ್ಲೇ ಅಂತಾರೆ. ಆದರೆ ಈ ಸಾರು ಬಂದು ನಮ್ಮ ಮೇಜ್ ಇರ್ಬೋದು, ಒಂದು ಹಲಸಿನ ಹಣ್ಣು ಇರ್ಬೋದು, ಅಕ್ಕಿ ನುಚ್ಚು ಇರ್ಬೋದು, ವೇಸ್ಟ್ ತರಕಾರಿಗಳಿರ್ಬೋದು, ಆ ಥರದ್ರಲ್ಲೇ ಒಂದು ಸಾಕ್ತಿದ್ದಾರೆ. ನೋಡ್ಬೋದು 10 ತಿಂಗಳಿಗೆ 150 kg 200 kg. ನಮ್ಮ ಜನ ಒಂದು ಮೂಢನಂಬಿಕೆಯಲ್ಲಿ ಇರ್ತಾರೆ. ಪ್ಲಸ್ ನೀವು ಯಾವುದೇ ಒಂದು ಅಗ್ರಿಕಲ್ಚರ್ ಮಾಡಿ ಏನು ಕಾಯಿಲೆ ಬರುತ್ತೆ. ಪಾಪ ನಮ್ಮ ಒಬ್ಬರು ಮೆಂಬರ್ ಅವರು 20 ಹಂದಿ ಪುಕ್ಷಟೆ ಸಿಗುತ್ತೆ ಅಂತ. ಇದಕ್ಕೆ ಬಂಡವಾಳ ಹಾಕಬೇಕು, ಅದ್ರಲ್ಲಿ ಸ್ವಲ್ಪ ಲಾಭ ಜಾಸ್ತಿ ಇರುತ್ತೆ. ಸಿಗುತ್ತೆ ಅಲ್ಲ. ಈಗ ನಿಮಗೆ ಎಕ್ಸ್ಪೋರ್ಟ್ ಬೇರೆ ಕಂಟ್ರಿಗೆ ಎಕ್ಸ್ಪೋರ್ಟ್ ಮಾಡಬೇಕಂದ್ರೆ ಅಲ್ಲಿ ವೇಸ್ಟ್ ಇರೋದು ಮಾಡೋ ಗಲೀಜ್ ಅಂತ ತಗೊಳತ್ತೆ. ಆದರೆ ಅಲ್ಲಿ ಲ್ಯಾಬ್ ಟೆಸ್ಟ್ ಎಲ್ಲ ನಡೆಯುತ್ತೆ. ಇದು ನ್ಯಾಚುರಲ್ ರೂಮಳಿಗೆ ಮತ್ತೆ ಮಾಡಿಸಿ ಹೀಟಲ್ಲಿ ಬರಿ ಮಾಡಿಸಿ ಹೀಟಲ್ಲಿ ಮಾಡ್ತಾರೆ. ಓಕೆ, ಇನ್ನೂ ಒಂದು ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋದ. ಮುಂದಿನ ದಿನಗಳಲ್ಲಿ ಯಾರ್ಯಾರು ಮೆಂಬರ್ ಆಗಿರ್ತಾರೆ ಎಕ್ಸ್ಪೋರ್ಟಿಗೆ ಇರ್ಬೋದು, ಒಂದು ಲಾಕ್ಡೌನ್ ಎಲ್ಲ ಓಪನ್ ಆದಮೇಲೆ ಮಾರ್ಕೆಟಿಂಗ್ ಟೂರಿಸಮ್ ಸ್ಟಾರ್ಟ್ ಆದಮೇಲೆ ಎಲ್ಲೆಲ್ಲ ಹಂದಿ ಮಾರ್ಕೆಟ್ ಇದೆ ಅಂತ ಎಲ್ಲರಿಗೂ ಒಂದು ಮಾರ್ಕೆಟ್ ಕೊಡಿಸೋದೇ ನಮ್ಮದೊಂದು ಜವಾಬ್ದಾರಿ. ಅದು ಹೊರ ನಾವು ಮಾರ್ಕೆಟಿನ ಪ್ರಕಾರ ಮೈಲೇಜ್ ಇಂಡಿಯಾದ ಒಂದು ಶುಗರ್ ಕ್ಯಾನ್ ಎಕ್ಸ್ಪೆರಿಮೆಂಟ್ ನಡೀತಾ ಇದೆ. ಅಲ್ಲಿಗೆಲ್ಲ ವಿಸಿಟ್ ಮಾಡ್ಬೋದು ಜಯನ್ ಫಾರ್ಮಿಗೆ. ಯಾವುದು ಸರ್? 400 kg. ಸುಮ್ಮನೆ ಜನ ಅಂತಾರೆ ಸರ್ ಮೆಟ್ಲುಗಳು 400 kg ಬರಲ್ಲ, ಹಂದಿ ಹೆಂಗೆ 400 kg ಬರುತ್ತೆ? ವರ್ಲ್ಡ್ ನಂಬರ್ 1 ಅದು 400 kg ಬರುತ್ತೆ. ಇವಾಗ 200 kg ಇದೆ. 400 ರೂಪಾಯಿ kg. 400 ರೂಪಾಯಿ ಲೋಕಲ್ ಹೋಗಲ್ಲ. ಚಿಕ್ಕಮಗಳೂರು ನಾವು ತಂದಲ್ಲ, ಅದು 400 ರೂಪಾಯಿ. ಅದರದ್ದು ರೇಟ್ ಈಗ ಸರ್ ನಮ್ಮದು ಡಾಲರ್ ಫಾರಿನ್ಗೆ ಹೋದ್ರೆ ಇನ್ನೂ ಜಾಸ್ತಿ ಸಿಗುತ್ತೆ. ಓಕೆ, ಇನ್ನೂ ಒಂದು ಹಲವಾರು ಪರಮೇಶ್ವರ ಹತ್ರ ಮಾತಾಡೋಣ ಬನ್ನಿ.